वक्फ विचार के संबंध पट्टंते राज्य उद्दगलकू कूड़ा दोड्ड मट्टद प्रतिभटनेयन्न नडेसलागता इदे। बहळ प्रमुखवागि रैतरिगे वक्फ बोर्ड निंद नोटिस अन्न जारी माडलागता इदे। सिद्धरामय्य सरकार विरुद्ध ईग बीजेपी नायक सिडिदेद्दिदारे। बेंगळूरिंद मंगळूरु बीदर्निंद चामराजनगर तनक ईग राज्य उद्दगलकू बीजेपी इंद दोड्ड मट्टद होराटवन्न नडेसलागता इदे। इदरल्लि बहळ प्रमुखवागि वक्फ बोर्ड विरुद्ध ईग समर ಕೆಳದಿದ್ದಾರೆ ರಾಜ್ಯದ ಸ್ವಾಮೀಜಿಗಳು ಏನು ಪ್ರತಿಭಟನೆಗಳು ನಡೆಯುತ್ತವೆ ಈ ಹಿನ್ನೆಲೆಯಲ್ಲಿ ಬಿಜಾಪುರ ಜಿಲ್ಲಾದ್ಯಂತ ಅನೇಕ ಮಠ ಮಹಾದೇಶರು ಕೂಡ ಈ ಒಂದು ಏನು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ ಯಾವ ರೀತಿ ಪ್ರತಿಭಟನೆ ನಡೆಯತಾ ಇದೆ ಅಂದ್ರೆ ವಿಜಯಪುರದ ಮುಖ್ಯ ಏನು ಇದುವಾದಂತ ದಾರಿಯಾದಂತ ಇವತ್ತಿನ ದಿವಸ ಗಾಂಧಿ ಸರ್ಕಲ್ ನಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ಕೂಡ ಒಂದು ಪ್ರತಿಭಟನೆ ನಡೆಯತಾ ಇದೆ ಈ ಪ್ರತಿಭಟನೆಯಲ್ಲಿ ಸಾಕಷ್ಟು ಸ್ವಾಮೀಜಿಯವರು ಕೂಡ ನಮ್ಮ ಜೊತೆ ಇದ್ದಾರೆ ಈಗ जय मृत्युंजय स्वामीजी विषय मतडसोण स्वामीजी नमस्कार स्वामीजी प्रतिभटने भाला उद्विग्न होते भाला जोर नड़ीत है इन यी प्रतिभटने पागंदी इवेद कल वक्फोर्डिन इलाके मूलत नम रैतर भूमि मेले उतार तम हर नमूदू भूमिय वशपड़क भाला दुड हुनार कईकू नमेल तल तक है नावे तक धर्म दान इलाके आ धर्म प्रगति तक आवत अमायक रैतर भूमि उतारन अरे पहणियोर सेरि अदन वशपड़कोड़ी कर्नाटक रैतर कर्नाटक ऐन रैतर भूमि ऐन अदान वशपड़को जनर बीदी पाल दुड हुनार नड़ीत है कारणकोस्कर नम कड़े चेन अध्ययन मेले सत्य गोतु नावे पूज्य रैतर ध्वनियादी रैतर भूमि सरकारी शाले भूमि नंतर संघ संस्थे भूमि शाले भूमि इंतवेलू इवत नोटिस को घटने अदे सरकार ऐनमी यह होराट के बस नोड़ी ध्वनि ए होराट में नोटिस वापस पड़क अदूलेन इलेक्षन मेले मटे दुड पेट बीते कारणकोस्कर केवल कण्डोसकोस्कर नोटिस वापस पड़क नोटिस वापस पड़क मत ना नोटिस को अद्क ना हेते हतोत्नाकन इसवेन गेजेट नहीं कायदे मैं अद्वन कंप्लीट रद्दपड़ी मुख्यमंत्री हर तगीवी अदरल उतारण हर तगीव अंतर जो जिलाधिकारी रैतरी मन स्वल्प दिन टाइम को ना तगीवी अवंतर आरोप निम्न प्रतिभा दिवस जोर नड़ीता है उद्देश्य नोटिस वापस तगितर मत नोटिस को अदे गेजेटे रद्दपड़स्त हर एपत्क गेजेट वक्फ गेजेट अद रद्दपड़ी आ रद्दपड़सोवे होराटे इवत ना मार्क आगे आगत इवतोक वापस पड़को ना मत सरकार बंद नोट मत नोटिस को पदे पदे आगबार्थ अदर आज गेजेट वापस पड़को वफ कायदे मूलक रैतर भूमि कब तंत्रगारिके कड़वाण हाक प्रयत्न सरकार तले तलेमारू कूड़ा भूमियन रैतर उड़ोद्र जो साकु कष्टू कूड़ा आ भूमियन नमक बदक रैतर वो जमीन इतिति अक्टोबर 7 रू जमीर अहमद जिले बरतर आवती जिलाधिकारी आदेश वक्त बोर्ड आस्ति कूड़ा हैंड ओवर मोरी अवंत हेतर इश् दिन बिटु इवते या किलस कई हाक सचिव जमीर अहमद कन्ड नाड़ रईतर कष्ट गल ऐकी राजकीय बेदीतको और रीतिया तो हन कई हाकिरपंद्रे रईत शाप खंडित तटलाटलो अदे जमीर अहमद इच्छे पड़ते ना ऊटमक रईत अण इन मेले रीत रईत मोसमती तम इलाखेन दुरुपयोग पड़को इलाखेन रैतर भूमि वशपड़को विधान के बड़स्कुन कई बिड़ो इदे हाद्रे कन्ग जन इडी रईत कुल निम्न यहा कण क्षम निम सरकार कूड़े सचिव संपुट कई बिड़ो मटिगे ना होराटे निम्ब अहंकार वर्तने रैतर भूमि मेले भाई दुड दुष्पण बे अमायक रैतर कण्णीर आता है और उतार प्रतियो उतार सारू वर्ष उत्ति बितिरतक्र मनेतन उतार वक्फ अोर तोरसदा और नो अन्सते कण्णीर बरता है इवत भूमि होगतलप आतंक व्यक्तवाते हैं जमीदाम दुराहकार वर्तने के ना खंडस्ते कूड़े सरकार रद्दपड़ू इंत सचिव यह रीतक अनीतिया व्यवस्थे विरुद्धवा क्रम कई प्रयत्न सरकार कच्चे पड़ते हैं हद्न सवि एकरेगी भूमि कूड़ा उतारण पाणी उतारण वक्त बोर्ड कर्नाटक सरकार अंत
ಅದನ್ನು ತೆಗಿತೀವಿ ಅಂತ ಹೇಳಿದ್ರ ಮೇಲೇನೂ ಕೂಡ ಯಾವುದೇ ತೆಗಿದಿಲ್ಲ ಅನ್ನುವಂಥ ಒಂದು ವಿಶ್ವಾಸ ರೈತರಿಗೆ ಬಂದಿದೆ. ಈ ನೆಲೆಯಲ್ಲಿ ಪ್ರತಿಭಟನೆ ಕೂಡ ಇವತ್ತಿನ ದಿವಸ ಇನ್ನೂ ಹೆಚ್ಚಾಗ್ತಾ ಇದೆ. ನೀವು ತೆಗಿಯುವವರೆಗೆ ನಿಮ್ಮ ಹೋರಾಟ ಇರುತ್ತೋ ಅಥವಾ ಇವತ್ತಿನ ದಿವಸ ನೀವು ಏನಂತ ಮನವಿ ಮಾಡ್ತೀರಿ ಜಿಲ್ಲಾಧಿಕಾರಿಗಳಿಗೆ? ನಮ್ದೇನೆ ನೋಟಿಸು ವಾಪಸ್ ಪಡ್ಕೊಂಡ್ರೆ, ನೋಟಿಸು ಹಿಂದೆ ತಕೊಂಡ್ರೆ ಮಾತ್ರ ಅದಕ್ಕೆ ನಮ್ಮ ಹೋರಾಟಕ್ಕೆ ನ್ಯಾಯ ಸಿಗೋದಿಲ್ಲ. ಏನದು ಗೆಜೆಟ್ ಇದೆಯಲ್ಲ, 1974 ಗೆಜೆಟ್ ಏನು ಮಾಡಿದರೆ ಆ ಗೆಜೆಟ್ ಮುಖಾಂತರವಾಗಿ ಅಮಾಯಕ ಭೂಮಿ ಮೇಲೆ ಕಣ್ಣಾಕೊಂಡು ಪ್ರಯತ್ನ ಆಗ್ತಿಲ್ಲ. ಆ ಗೆಜೆಟ್ ರದ್ದುಪಡಿಸ್ಬೇಕು ಅಂತ. ಆ ಗೆಜೆಟ್ ರದ್ದುಪಡಿಸಿದರೆ ಈ ನಮ್ಮ ರೈತರ ಭೂಮಿ ಯಾವತ್ತೂ ಇನ್ನೊಬ್ಬರು ವಶ ಆಗಲಿಕ್ಕೆ ಸಾಧ್ಯವಿಲ್ಲ. ಆ ನಿಟ್ಟಿನಲ್ಲಿ ಸರ್ಕಾರ ಶಾಶ್ವತವಾಗಿರ್ತಕ್ಕಂಥ ಪರಿಹಾರ ಕಂಡುಕೊಳ್ಳೋ ಪ್ರಯತ್ನ ಮಾಡಬೇಕು ಅಂತ ನಾನು ಆಗ್ರಹ ಮಾಡ್ತೀನಿ. ಒಟ್ಟಾರೆಯಾಗಿ ನಿಮ್ಮ ಹೋರಾಟ ಎಲ್ಲಿವರೆಗೆ ಮುಂದುವರಿಯುತ್ತೆ ಸ್ವಾಮೀಜಿ? ಎಲ್ಲಿವರೆಗೂ ನಮ್ಮ ರೈತರು ಅವರ ಭೂಮಿಗೆ ಭೂಮಿ ಒಳಗೆ ಏನು ಅವ್ರ ಹೆಸರು ಕುಂತ ವಫ್ ಅನ್ನೋ ಹೆಸರು ಕುಂತಿದೆಯಲ್ಲ ಅದು ಕಂಪ್ಯೂಟರ್ ನಾಶವಾಗಬೇಕು. ಆ ಗೆಜೆಟ್ ರದ್ದುಪಡಿಸೋವರೆಗೂ ರೈತರ ಜೊತೆ ನಾವೆಲ್ಲ ಪೂಜರು ಹೋರಾಟ ಕಳಿತೀವಿ. ಅಲ್ಲ ಸ್ವಾಮೀಜಿಯವರು, ಈಗಾಗಲೇ ಮಠಗಳು ಮಂದಿರ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಭ್ರಷ್ಟಾಚಾರಕ್ಕೆ ಈಗ ಯಾಕೆ ಈ ಒಂದು ಕೆಲಸಕ್ಕೆ ಕೈ ಹಾಕಿದ್ದಾರೆ, ಸರ್ಕಾರ ಯಾಕೆ ಹಾಕಿದೆ ಅಂತ? ಏನಾಗಿದೆ ಸರ್ಕಾರಕ್ಕೆ, ನಮ್ಮ ಸರ್ಕಾರವನ್ನು ನೋಡಿದರೆ ಜನ ಭಯಪಟ್ಟಿದ್ದಾರೆ. ನಾವು ಏನೇ ಮಾಡಿ ನಡೆಯುತ್ತೆ ಅನ್ನುವಂತಹ ಜಮೀರ್ ಅಹಮದ್ ಅವರ ಆ ದುರಹಂಕಾರದ ಆಲೋಚನೆಗೆ ಇವತ್ತು ಸರ್ಕಾರ ಇತ್ತಿ ನೋಟಿಸ್ ಕೊಡ್ತಾ ಇದೆ. ಈಗಾಗಲೇ ಸ್ಕೂಲ್ಗಳು, ಸರ್ಕಾರಿ ಭೂಮಿಗಳು, ಅನೇಕ ಹಾಲು ಮತ ಸಮುದಾಯದ ಲಿಂಗಾಯತ ಮಠ ಮಾನಗಳ ಮೇಲೂ ಸಹ ಇವತ್ತು ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಆ ಮಠಗಳು ಸಾವಿರಾರು ವರ್ಷ ಭಕ್ತರು ಕೊಟ್ಟಿದ್ದ ಆಸ್ತಿ, ಅವರು ಸ್ವಾಮೀಜಿಯವ್ರಿಗೆ ಕಣ್ಣೀರಾಗ್ತಿದ್ದಾರೆ. ಏನಪ್ಪ ನಮ್ಮ ಪೂರ್ವಜರು ಕಟ್ಟಿರ್ತಕ್ಕಂಥ ಮಠ ಇವತ್ತು ವಕ್ಫ್ ಎನ್ನುವಂಥದ್ದು ಸೇರಿಬಿಟ್ಟಿದ್ದಲ್ಲ ಮುತ್ತಾರ್ಲಿ ಅಂತೇಳಿ. ಅದಕ್ಕೋಸ್ಕರ ಹೇಳುವಂಥದ್ದು, ಈ ಒಂದು ಕುತಂತ್ರ ಈ ಬಯಲಿ ಬಂದಿದೆ, ಆ ಕುತಂತ್ರಕ್ಕೆ ವಿರೋಧ ಪಡಿಸುವ ಪ್ರತಿರೋಧ ಮಾಡುವಂಥ ಕೆಲಸವನ್ನು ರೈತರು ಮಾಡ್ತಿದ್ದಾರೆ. ಅದು ಪ್ರತಿರೋಧಕ್ಕೆ ಸರ್ಕಾರ ಮಣಿದೇ ಹೋದರೆ ಭಾಳ ದೊಡ್ಡ ಅನಾಹುತವನ್ನು ಎದುರಿಸಬೇಕಾಗುತ್ತೆ ಅನ್ನುವಂಥ ಕಿವಿ ಮಾತು ಹೇಳಿಕೆ ಇಚ್ಛಪಡ್ತೀನಿ. ಈಗಾಗಲೇ ಏನು ಸ್ವಾಮೀಜಿ, ಸಾಕಷ್ಟು ಆಸ್ತಿ ಹೋದಂಥ ಸಾಕಷ್ಟು ರೈತರು ಕೂಡ ಇವತ್ತಿನ ದಿವಸ ಏನು ಜಿಲ್ಲಾಧಿಕಾರಿಗಳ ಕಚೇರಿಗಾಗಲಿ, ಸಾಕಷ್ಟು ತಹಸೀಲ್ದಾರ್ ಕಚೇರಿಗಾಗಲಿ ಹೋದಾಗ ಈಗ ಡಾಕ್ಯುಮೆಂಟ್ಸ್ಗಳನ್ನು ಕೇಳುವಂಥದ್ದಾಗಲಿ, ಅವ್ರಿಗೆ ನೋಟಿಸ್ ಬರೋದನ್ನೇ ಅವರೊಂದು ಹೆಸರು ಕೊಡಿಸುವಂಥ ಕೆಲಸ ಆಗ್ತಾ ಇದೆ. ಇಂಥ ಒಂದು ಕೆಲಸಕ್ಕೆ ಯಾಕೆ ಮುಂದಾಗ್ತಾ ಇದ್ದಾರೆ? ಎಲ್ಲೇ ಒಂದು ಕಡೆ ಸರ್ಕಾರಕ್ಕೆ ಇವರೆಲ್ಲ ಸಚಿವರು ಕೊಟ್ಟ ತಪ್ಪು ಮಾಹಿತಿ, ನಾನು ಮುಖ್ಯಮಂತ್ರಿ ಇದನ್ನು ಸರಿಯಾಗಿ ಗಂಭೀರವಾಗಿ ಪರಿಗಣಿಸಬೇಕಾಗಿತ್ತು. ಅದಾದಂಥ ಕಂದಾಯ ಇಲಾಖೆ ಸಹ ಇದ್ರ ಬಗ್ಗೆ ಭಾಳಷ್ಟು ಗಂಭೀರವಾಗಿ ಇದನ್ನು ಆಲೋಚನೆ ಮಾಡಬೇಕಾಗಿತ್ತು. ಜಮೀರ್ ಹೇಳಿದ ಸತ್ಯ ಅಂತೇಳಿ ಅವ್ರ ಮಾತಿಗೆ ಕುಣಿದು ಇವ ಸರ್ಕಾರ ತಮ್ಮ ಮೇಲೆ ತಾವೇ ಕಲ್ಲು ಎಸ್ಕೊಳ್ಳೋಂಥ ಮಟ್ಟಿಗೆ ಬಂದಿದೆ. ಸರ್ಕಾರಕ್ಕೆ ಇದ್ರ ಭಾಳ ದೊಡ್ಡ ಕೆಟ್ಟ ಹೆಸರು ಬಂದಿದೆ. ಇದರ ಪರಿಣಾಮವನ್ನು ಸರ್ಕಾರ ಎದುರಿಸಬೇಕಾಗುತ್ತೆ. ಒಟ್ಟಾರೆಯಾಗಿ ಸ್ವಾಮೀಜಿಯವರು ಹೇಳುವಂಥ ಜೈ ಮೃತ್ಯುಂಜಯ ಸ್ವಾಮೀಜಿ ಕೂಡಲ ಸಂಗಮದ ಏನು ಪಂಚಮಸಾಲಿ ಪೀಠದ ಸ್ವಾಮೀಜಿ ಹೇಳುವಂಥ ಮಾತೇನಂತಂದ್ರೆ, ಇವರನ್ನ ಏಕಕಾಲದಲ್ಲಿ ರಿಪಬ್ಲಿಕ್ ಕನ್ನಡದ ಮೂಲಕ ಗಮನಿಸ್ತಾ ಇದ್ದೀನಿ. ಎಲ್ಲ ಗಲಾಟೆ ಪ್ರತಿಭಟನೆ ನಡೀತಿರೋ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಉಪಸ್ಥಿತರಿದ್ದ ಕಾರ್ಯಕ್ರಮದಲ್ಲಿ ಒಂದು ಘಟನೆ ನಡೆದಿದೆ. ಮುಖ್ಯಮಂತ್ರಿಗಳ ಮುಂದೆನೆ ಹಾರ್ ಹೋಗಿದೆ ಪೆಂಡಾಲ್. ಸಿದ್ದರಾಮಯ್ಯನವರು ಉಪಸ್ಥಿತರಿದ್ದ ಕಾರ್ಯಕ್ರಮ, ಆ ಕಾರ್ಯಕ್ರಮದಲ್ಲಿ ನಡೆದಿರುವ ಘಟನೆ, ಜೋರಾಗಿ ಗಾಳಿ ಬೀಸ್ ಕಿತ್ತು ಹೋಗಿದೆಯಂತೆ ಪೆಂಡಾಲ್. ಕೆಲವೇ ಕ್ಷಣಗಳಲ್ಲಿ ಆ ದೃಶ್ಯಗಳನ್ನ ಕೂಡ ನಿಮ್ಮ ಮುಂದೆ ಇಡ್ತೀವಿ. ಹಾವೇರಿಯ ಕಾಂಗ್ರೆಸ್ ಸಮಾವೇಶದಲ್ಲಿ ನಡೆದಿರುವ ಘಟನೆ ಇದು. ಪ್ರೇಮ ಪಾಟೀಲ್ ಅವರೇ, ಯಾವ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಅನಿಲ್ ಪಾಟೀಲ್ ಅವರೇ,